ನಾವು ಹಂಪಿಯಲ್ಲಿದ್ದೀವಿ. Historically, this has been one of the greatest cities that ever happened in India. ಐತಿಹಾಸಿಕವಾಗಿ ಭಾರತದಲ್ಲಾಗಿ ಹೋದ ಅತ್ಯದ್ಭುತ ನಗರಗಳಲ್ಲೊಂದು. ಅನೇಕ ಪ್ರವಾಸಿಗರು, ಪೋರ್ಚುಗೀಸ್, ಇಟಾಲಿಯನ್ಸ್, ಚೈನೀಸ್, ಅರೇಬಿಯಾದವರು, ಇನ್ನೂ ಅನೇಕರು ಇದನ್ನು ಆ ಕಾಲದಲ್ಲಿ ಜಗತ್ತಿನಲ್ಲೇ ಅತ್ಯಂತ ವೈಭವಯುತ ನಗರ ಅಂತ ವರ್ಣಿಸಿದ್ದಾರೆ. ಒಬ್ಬ ಇಟಲಿಯ ಪ್ರವಾಸಿಗ, ಇದು ರೋಮ್ ನಗರಕ್ಕಿಂತ ಹೆಚ್ಚು ದೊಡ್ಡ ಮತ್ತು ಶ್ರೇಷ್ಠವಾದ ನಗರ ಅಂದಿದ್ದಾನೆ. ಈ ನಗರ 60 ಮೈಲಿಯ ಪರಿಧಿಯನ್ನು ಹೊಂದಿದೆ. ಈ ಸುಂದರ ಬಂಡೆ ಕಲ್ಲುಗಳಲ್ಲಿ ಅವು ಈಗಲೂ ಉಳಿದಿವೆ ಮತ್ತು ಚಿತ್ತಾಕರ್ಷಣೆಯ ಪ್ರಭಾವಳಿಯನ್ನು, ಒಂದು ಚಮತ್ಕಾರದ ಇರುವಿಕೆಯ ಪ್ರಭಾವಳಿಯನ್ನು ಹೊರಸೂಸುತ್ತವೆ. ಇಂತಹ ನಗರವನ್ನು ಕಟ್ಟೋಕೆ ಬಂಡೆಗಳಿರೋ ಈ ಜಾಗವನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಆಶ್ಚರ್ಯ ಆಗಲ್ಲ. ಯಾಕಂದರೆ ರಕ್ಷಣೆಯ ನಿಟ್ಟಿನಲ್ಲಿ ಮತ್ತು ಬಂಡೆಗಳ ಮೋಹಕ ವಿನ್ಯಾಸದಿಂದಾಗಿ ಈ ಜಾಗ ಬಂಡೆಗಳಿಂದ ತುಂಬಿದೆ. ನೀವಿಲ್ಲಿ ಬಂದರೆ ನೋಡಬಹುದು, ಬಂಡೆಗಳಿಂದ ತುಂಬಿದ ಜಾಗ, ಬೃಹತ್ ಬಂಡೆಗಳು. ಅವುಗಳಲ್ಲಿ ಹಲವನ್ನು ದೇವಸ್ಥಾನ ಮತ್ತು ಇನ್ನಿತರ ರಚನೆಗಳ ನಿರ್ಮಾಣಕ್ಕೆ ಒಡೆಯಲಾಯಿತು. ಆದರೂ ಸಾಕಷ್ಟು ಬಂಡೆಗಳು ಇಂದಿಗೂ ಸುತ್ತ ಎಲ್ಲೆಡೆ ಹರಡಿದ್ದು ಮೋಡಿ ಮಾಡೋ ವಾತಾವರಣವನ್ನು ನಿರ್ಮಿಸಿವೆ. ಈ ಜಾಗದ ಇತಿಹಾಸ ಕ್ರಿಸ್ತಪೂರ್ವ 4000 ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಈಗಲೂ ಇಲ್ಲಿನ ಗುಹೆಗಳಲ್ಲಿ 4000 ವರ್ಷಗಳಿಗೂ ಹಿಂದಿನ ಚಿತ್ರಗಳು ಮತ್ತು ಕೆತ್ತನೆಗಳಿವೆ. ಸ್ವತಃ ಅಗಸ್ತ್ಯ ಮುನಿಗಳು ಇಲ್ಲಿಗೆ ಬಂದಿದ್ರು. ಹಲವು ಸಂಗತಿಗಳ ಮೂಲಕ ಅದನ್ನು ಹೇಳಬಹುದು. ಯಾಕಂದರೆ ಅವರಿಲ್ಲಿ ಬಂದು ಬಹಳ ಮಹತ್ವವಾದದ್ದೇನನ್ನು ಮಾಡಿದ ನಂತರದಿಂದ ಈ ನಗರ ಏಳಿಗೆಯತ್ತ ಸಾಗಿತು. ಏಳುಬೀಳುಗಳು ಆಗಾಗ ಆಗ್ತಿತ್ತು, ಆದರೆ ಇದು ನಿಜಕ್ಕೂ ತನ್ನ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತು. 13-14ನೇ ಶತಮಾನದಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂತ ಅನ್ನಿಸ್ಕೊಳ್ತಿದ್ದಾಗ, 14ನೇ ಶತಮಾನದ ಆರಂಭದಲ್ಲಿ ಇಬ್ಬರು ಸಹೋದರರು, ಹಕ್ಕ ಮತ್ತು ಬುಕ್ಕ ಅಥವಾ ಹರಿಹರ ಮತ್ತು ಬುಕ್ಕರು, ಕಾಕತೀಯ ಸಾಮ್ರಾಜ್ಯದಲ್ಲಿ ಅಧಿಕಾರಿಗಳಾಗಿದ್ದರು. ಅವರು ಆಡಳಿತ ಮತ್ತು ಇತರ ಕೌಶಲಗಳನ್ನು ಕಲಿತು ಇಲ್ಲಿ ಬಂದು ರಾಜ್ಯವನ್ನು ಕಟ್ಟಬೇಕು ಅಂತ ನಿರ್ಧರಿಸಿದರು. ಈ ಸ್ಥಳದಲ್ಲಿ ನಿರಂತರವಾಗಿ ಯುದ್ಧ ನಡೀತಿತ್ತು. ಕರ್ನಾಟಕದ ವೆಳ್ಳಾಲರು ಮತ್ತು ಬಹಮನಿ ಸುಲ್ತಾನರ ನಡುವೆ ಉತ್ತರದ ಮೊಘಲ್ ದೊರೆಗಳು ದಕ್ಷಿಣಕ್ಕೆ ಬರೋಕೆ ನೋಡ್ತಿದ್ರು. ಹಲವಾರು ರೀತಿಯಲ್ಲಿ 200ಕ್ಕೂ ಹೆಚ್ಚು ವರ್ಷಗಳ ಕಾಲ ವಿಜಯನಗರ ಸಾಮ್ರಾಜ್ಯ ದಕ್ಷಿಣದತ್ತ ಹರಿದು ಬರ್ತಿದ್ದ ಇಸ್ಲಾಮಿಕ್ ಆಕ್ರಮಣಗಳಿಗೆ ತಡೆಯಾಗಿ ನಿಲ್ತು. ಇದು ಒಂದು ಕಾರಣ. ಇಸ್ಲಾಮಿನ ಪ್ರಭಾವ ಮತ್ತು ಆಳ್ವಿಕೆ ದಕ್ಷಿಣದಲ್ಲಿ ಕಡಿಮೆಯಾಗೋಕೆ ವಿಜಯನಗರ ಸಾಮ್ರಾಜ್ಯವೇ ಇದಕ್ಕೆ ಮುಖ್ಯವಾದ ಕಾರಣ. ಯಾಕಂದರೆ ಅವರು ತಮ್ಮ ಸೈನ್ಯವನ್ನು ಸಂಘಟಿಸಿದ ರೀತಿ ಮತ್ತು ಬಹುಶಃ ದೇಶದಲ್ಲಿ ನಿರ್ದಿಷ್ಟ ಸಮಯದವರೆಗೆ ಎರಡೂ ಕರಾವಳಿಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದ ಏಕೈಕ ಸಾಮ್ರಾಜ್ಯ ಇದು. ಪೂರ್ವದಿಂದ ಪಶ್ಚಿಮ ಕರಾವಳಿವರೆಗೆ ಇಡೀ ಪ್ರದೇಶವನ್ನು ಆಳಿದರು. ಸಮುದ್ರ ವ್ಯಾಪಾರ ಇವರ ಅಧೀನದಲ್ಲಿತ್ತು. ಬಹುಶಃ ಯಾವ ರಾಜ ಅಥವಾ ಚಕ್ರವರ್ತಿ ಕೂಡ ಸಮುದ್ರ ವ್ಯಾಪಾರವನ್ನು ವಿಜಯನಗರದ ಹಾಗೆ ನಿಯಂತ್ರಿಸಲಿಲ್ಲ. ಆ ಜಾಗವನ್ನು ಆಳಿದರು ಮತ್ತು ಯುರೋಪಿನ ಅರೇಬಿಯಾದ ಸರಕುಗಳನ್ನು ದೇಶದೊಳಗೆ ತಂದರು. ವ್ಯಾಪಕವಾಗಿ ಏಷ್ಯಾ, ಅರೇಬಿಯಾ, ಯುರೋಪ್ ಜೊತೆ ವ್ಯಾಪಾರ ನಡೆಸಿದರು. ಹಾಗಾಗಿ ಆ ಕಾಲದಲ್ಲಿ ಈ ಇಡೀ ಸಾಮ್ರಾಜ್ಯ ಎಷ್ಟು ಅಭೂತಪೂರ್ವವಾಗಿತ್ತು ಅಂದರೆ ಅದರ ವೈಭವವನ್ನು ನಾವು ಈಗಲೂ ಮಿಸ್ ಮಾಡೋಕ್ಕಾಗಲ್ಲ. ಇದು ಹೇಗಾಯಿತು ಅನ್ನೋದರ ಬಗ್ಗೆ ಒಂದು ಕಥೆ ಇದೆ. ಈ ಸಹೋದರರನ್ನು ಇಸ್ಲಾಮಿಕ್ ಸುಲ್ತಾನರು ಸೆರೆ ಹಿಡಿದು ದೆಹಲಿಗೆ ಕರ್ಕೊಂಡು ಹೋದರು. ಅಲ್ಲಿ ಇವರನ್ನು ಇಸ್ಲಾಮಿಗೆ ಮತಾಂತರಿಸಿದರು. ಸುಮಾರು 15 ವರ್ಷಗಳ ಕಾಲ ಅವರು ಮುಸ್ಲಿಮರಾಗಿ ಬದುಕಿದರು. ಯಾಕಂದರೆ ಬದುಕುಳಿಯೋಕೆ ಇದ್ದಿದ್ದು ಅದೊಂದೇ ದಾರಿ. ನಂತರ ಈ ಜಾಗವನ್ನು ಆಳೋದಕ್ಕೆ, ನೋಡಿಕೊಳ್ಳೋಕೆ ಅವರನ್ನು ದೆಹಲಿ ಸುಲ್ತಾನರ ಪ್ರತಿನಿಧಿಯಾಗಿ ಇಲ್ಲಿಗೆ ಕರೆತರಲಾಯಿತು. ಇಲ್ಲಿ ಶ್ರೀ ವಿದ್ಯಾರಣ್ಯರನ್ನು ಭೇಟಿಯಾದರು. ಅವರೊಂದಿಗೆ ಮೊದಲ ಹೆಜ್ಜೆಯನ್ನು ಇಟ್ಟರು. ವಿಜಯನಗರ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದ್ದು ಹೀಗೆ. ಈ ಜಾಗವನ್ನು ಆರಿಸಿದ್ದು ಕುತೂಹಲಕಾರಿಯಾಗಿದೆ. ಈ ಜಾಗನ ಆನೆಗುಂಡಿ ಅಂತಾರೆ. ಅಲ್ಲಿಂದ ಸ್ವಲ್ಪವೇ ದೂರದಲ್ಲಿದ್ದೀವಿ. ವಿದ್ಯಾರಣ್ಯರು ಮತ್ತು ಹಕ್ಕಬುಕ್ಕರು ಇಲ್ಲಿಗೆ ಬಂದಾಗ ಒಮ್ಮೆ
ಬೇಟೆಗೆ ಹೋದರು ತಮ್ಮ ನಾಯಿಗಳೊಂದಿಗೆ. ಐದು ನಾಯಿಗಳಿದ್ದವು, ಅಲ್ಲೊಂದು ಮೊಲ ಇತ್ತು. ಈ ನಾಯಿಗಳು ಅದರ ಹಿಂದೆ ಬಿದ್ದುವು. ಆಶ್ಚರ್ಯ ವಿಷಯ ಏನಂದ್ರೆ, ಸಾಮಾನ್ಯವಾಗಿ ಐದು ನಾಯಿ ದಾಳಿ ಮಾಡಿದರೆ ಮೊಲವನ್ನು ಕೆಲವೇ ಕ್ಷಣಗಳಲ್ಲಿ ಸಾಯಿಸಬಹುದು. ಆದರೆ ಈ ಮೊಲ ಅಲ್ಲೇ ನಿಂತು ಐದು ನಾಯಿಗಳೊಂದಿಗೆ ಹೇಗೆ ಹೋರಾಡಿತು ಅಂದರೆ, ಅದರ ಉಗ್ರತೆಯನ್ನು ನೋಡಿ ನಾಯಿಗಳು ಹಿಂದೆ ಸರಿದವು. ಆಗ ಅವರು ತಮ್ಮ ರಾಜ್ಯವನ್ನು ಇದೇ ಜಾಗದಲ್ಲಿ ಸ್ಥಾಪಿಸಬೇಕು ಅಂತ ನಿರ್ಧರಿಸಿದರು. ಅದರ ಆಧಾರದ ಮೇಲೆ, ಅದರ ಸಂಕೇತವಾಗಿ, ನೀವ್ಯಾರು ಅನ್ನೋದು ಮುಖ್ಯವಲ್ಲ, ಎದ್ದು ನಿಂತು ಕಾರ್ಯ ಸಾಧಿಸೋಕ್ಕೆ ತಯಾರಿದ್ರೆ ಹೋರಾಡಿ ಕಟ್ಟಬಹುದು ಅನ್ನೋ ಆಧಾರದ ಮೇಲೆ ಈ ಮಹಾನ್ ಸಾಮ್ರಾಜ್ಯವನ್ನು ಕಟ್ಟಿದರು. ಅದು ದಕ್ಷಿಣದ ದ್ವೀಪದುದ್ದಕ್ಕೂ ಕರಾವಳಿಯಿಂದ ಕರಾವಳಿಯವರೆಗೆ ಇಡೀ ಡೆಕ್ಕನ್ನನ್ನು ವ್ಯಾಪಿಸಿತು.